ಆತ್ಮೀಯ ಕರ್ನಾಟಕದ ಎಲ್ಲ ಡಿಫೆನ್ಸ್ ಫೋರ್ಸ್ ಸೇರುವ ನನ್ನ ಆತ್ಮೀಯ ವಿದ್ಯಾರ್ಥಿಗಳೇ, ಬಹಳ ದಿನಗಳಿಂದ ವಿದ್ಯಾರ್ಥಿಗಳು 18 ವಯಸ್ಸಾದ ಮೇಲೆ ಹೈಟ್ ಹೆಚ್ಚು ಮಾಡಿಕೊಳ್ಳಬಹುದಾ ಅಂತ ಫೋನ್ ಮುಖಾಂತರ ಮತ್ತು ಮೆಸೇಜ್ ಮುಖಾಂತರ ಕೇಳ್ತಾ ಇದ್ರಿ. ಅದರ ಸಲುವಾಗಿ ನಾವು ನಮ್ಮ ಸಂಸ್ಥೆಯಲ್ಲಿ ಇರುವ ವಿದ್ಯಾರ್ಥಿಗಳ ಮೇಲೆ ಪ್ರಯೋಗ ಮಾಡಿ ಕೆಲವೊಂದು ವಾರ್ಮಪ್ ಎಕ್ಸಸೈಸ್ ಮಾಡಿ ಸುಮಾರು 3 ತಿಂಗಳ ನಿರಂತರ 2 ಟೈಮ್ ವಾರ್ಮಪ್ ಎಕ್ಸಸೈಸ್ ಮಾಡಿ ಅದರ ಫಲಿತಾಂಶವನ್ನು ತಿಳಿದುಕೊಂಡೆವು. ಸುಮಾರು 2-4 ಸೆಂಟಿಮೀಟರ್ ವಿದ್ಯಾರ್ಥಿಗಳು 3 ತಿಂಗಳಲ್ಲಿ ಬದಲಾವಣೆಯಾಗಿದ್ದನ್ನು ನಾವು ಕಂಡೆವು. 18-21 ವಯಸ್ಸಿನ ಅಭ್ಯರ್ಥಿಗಳು 100ಕ್ಕೆ 100 ಗ್ಯಾರಂಟಿಯಾಗಿ ಹೈಟನ್ನು ಹೆಚ್ಚು ಮಾಡಿಕೊಳ್ಳಬಹುದು. 21 ವರ್ಷದ ನಂತರವೂ ಎತ್ತರ ಆಗಬಹುದಾ? ಈ ಪ್ರಶ್ನೆಗೆ ನಮ್ಮಲ್ಲಿ ಉತ್ತರವಿದೆ. 21 ವರ್ಷದ ನಂತರವೂ ಎತ್ತರವನ್ನು ಹೆಚ್ಚಿಗೆ ಮಾಡಿಕೊಳ್ಳಬಹುದು, ಆದರೆ ಅದು ಸುಲಭದ ಮಾತಲ್ಲ. ಆದರೆ ನಿರಂತರ ಸ್ಟ್ರೆಚಿಂಗ್ ಎಕ್ಸಸೈಸ್ ಮಾಡುವುದರಿಂದ ನಮ್ಮ ಎತ್ತರವನ್ನು ಹೆಚ್ಚಿಗೆ ಮಾಡಿಕೊಳ್ಳಬಹುದು. ಎಕ್ಸಸೈಸ್ ದಿನಕ್ಕೆ 2 ಬಾರಿ, ಅಂದರೆ ಮಾರ್ನಿಂಗ್ ಮತ್ತು ಈವ್ನಿಂಗ್, ದಿನಾಲೂ 2 ಬಾರಿ ಮಾಡುವುದರಿಂದ ಎತ್ತರ ಹೆಚ್ಚಿಸಿಕೊಳ್ಳಬಹುದು. ಹಾಗಾದರೆ ಆ ಎಕ್ಸಸೈಸ್ ಯಾವುದು ಮತ್ತು ಅದು ನಮ್ಮ ದೇಹದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತದೆ ಎಂದು ತಿಳಿದುಕೊಳ್ಳೋಣ. ವಿಡಿಯೋ ಪೂರ್ತಿಯಾಗಿ ನೋಡಿ, ನಿಮ್ಮ ಹೈಟನ್ನು ಹೆಚ್ಚಿಸಿಕೊಳ್ಳಿ. ಈ ವಿಡಿಯೋ ಹೈಟಿಗೆ ಸಂಬಂಧಪಟ್ಟ ಪಾರ್ಟ್ 1 ಇರುತ್ತದೆ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಹೈಟಿಗೆ ಸಂಬಂಧಪಟ್ಟಂತೆ ಪ್ರತಿಯೊಂದು ವಾರ್ಮಪ್ ಎಕ್ಸಸೈಸ್ಗಳನ್ನು ನಾವು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ನಿಮಗೆ ತಿಳಿಸಿಕೊಡುತ್ತೇವೆ. ಹಾಗಾದರೆ ಈಗಲೇ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ದಿನನಿತ್ಯ ಬರುವ ವಿಡಿಯೋಗಳನ್ನು ಗಮನಿಸಿ ನಿಮ್ಮ ಹೈಟನ್ನು ಹೆಚ್ಚಿಸಿಕೊಳ್ಳಿ. ಇಂದು ನಾವು ಹೈಟಿಗೆ ಸಂಬಂಧಪಟ್ಟಂತೆ 5 ಎಕ್ಸಸೈಸ್ಗಳನ್ನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ಹೈಟಿಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಎಕ್ಸಸೈಸ್ಗಳನ್ನು ಮಾಡಿ ತೋರಿಸುತ್ತೇವೆ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಪುಲ್ಅಪ್ಸ್ ಎಕ್ಸಸೈಸ್ ಹೈಟ್ ಇನ್ಕ್ರೀಸ್ ಮಾಡ್ಕೊಳ್ಬೇಕಂದ್ರೆ ದೇಹದ ಮೇಲೆ ಹೆಚ್ಚು ಪರಿಣಾಮ ಬೀರುವಂಥ ಎಕ್ಸಸೈಸ್ ಅಂದರೆ ಪುಲ್ಅಪ್ಸ್ ಎಕ್ಸಸೈಸ್. ಪುಲ್ಅಪ್ಸ್ ಎಕ್ಸಸೈಸ್ ಮಾಡೋದ್ರಿಂದ ಟ್ರೆಪಿಜಿಯಸ್ ಮಸಲ್ಸ್, ಲ್ಯಾಟಿಸ್ಮಸ್ ಡೋರ್ಸಿ, ಬೈಸೆಪ್ಸ್ ಬ್ರೈಕಿ ಮಸಲ್ಗಳ ಮೇಲೆ ಹೆಚ್ಚು ಪರಿಣಾಮವನ್ನು ಬೀರೋದ್ರಿಂದ ಇದು ಹೈಟ್ ಇನ್ಕ್ರೀಸ್ ಮಾಡ್ಕೊಳ್ಳಿಕ್ಕೆ ಸಹಾಯ ಆಗ್ತದೆ. ಪುಲ್ಅಪ್ಸ್ 2 ರೀತಿಯಾಗಿ ಬರುತ್ತದೆ. 1, ಕೈ ಒಳಗಡೆ ಹಾಕಿ ಪುಲ್ಅಪ್ಸ್ ತೆಗೆಯುವುದು. 1, ಕೈ ಹೊರಗಡೆ ಹಾಕಿ ಪ್ಲಬ್ಸ್ ತೆಗೆಯುವುದು. ಇಲ್ಲಿ ಗಮನಿಸಬೇಕು, ಅಪ್ ಆಗುವಾಗ ಯಾವ ರೀತಿ ಇರಬೇಕು ಮತ್ತು ಡೌನ್ ಆಗುವಾಗ ಯಾವ ರೀತಿ ಇರಬೇಕು. ಇಡೀ ದೇಹದ ಭಾರ ಕೈ ಮೇಲೆ ಇರುತ್ತದೆ, ಇದರಿಂದ ದೇಹದ ಪೂರ್ತಿ ಭಾಗದ ಮೂಳೆಗಳು ಸಡಿಲವಾಗಿ ಹಿಗ್ಗುತ್ತವೆ. ದೇಹದ ಪ್ರತಿಯೊಂದು ಮೂಳೆಗಳು ಒಂದಕ್ಕೊಂದು ಜಂಟಿಯಾಗಿ ಇರುತ್ತವೆ, ಆದ್ದರಿಂದ ನಮ್ಮ ದೇಹದಲ್ಲಿ ಬದಲಾವಣೆಯಾಗುತ್ತದೆ. ಇದನ್ನು ದಿನಕ್ಕೆ 2 ಬಾರಿ, ಅಂದರೆ ಮಾರ್ನಿಂಗ್ ಮತ್ತು ಈವ್ನಿಂಗ್ ಎಕ್ಸಸೈಸ್ ಮಾಡಬೇಕು. ಮೌಂಟೇನ್ ಪೋಸ್, ಈ ಎಕ್ಸಸೈಸ್ ಮಾಡೋದ್ರಿಂದ ಗ್ಯಾಸ್ಟ್ರೋಕ್ನೀಮಿಯಸ್ ಮಸಲ್, ಕ್ವಾಡ್ರಸೆಪ್ಸ್ ಮಸಲ್, ಲ್ಯಾಟಿಸ್ಮಸ್ ಡೋರ್ಸಿ, ಎಕ್ಸ್ಟರ್ನಲ್ ಆಬ್ಲಿಕ್ಸ್, ರೆಕ್ಟಸ್ ಅಬ್ಡಾಮಿನಿಸ್ ಮಸಲ್ಗಳ ಮೇಲೆ ಪ್ರಭಾವ ಬೀರುತ್ತದೆ. ಮೌಂಟೇನ್ ಪೋಸ್, ಈ ಎಕ್ಸಸೈಸ್ ಮಾಡುವಾಗ ಮೊದಲಿಗೆ 2 ಕಾಲುಗಳನ್ನು ಕೂಡಿಸಿ ನಿಲ್ಲಬೇಕು. ನಮ್ಮ ದೇಹ ನೇರವಾಗಿ ಇರಬೇಕು. ಮೊದಲಿಗೆ 2 ಕೈಗಳು ನಮ್ಮ ದೇಹಕ್ಕೆ ನೇರವಾಗಿ ಕೆಳಗಡೆ ಇರಬೇಕು. ನಂತರ 2 ಕೈಗಳನ್ನು ನಿಧಾನವಾಗಿ ಮೇಲೆ ಎತ್ತಬೇಕು. 2 ಕೈ ಬೆರಳುಗಳನ್ನು ಜೋಡಿಸಿ ಅಂಗೈಯನ್ನು ನಿಧಾನವಾಗಿ ಮೇಲಕ್ಕೆ, ಅಂದರೆ ಆಕಾಶದ ಕಡೆ ಚಾಚಬೇಕು. ನಂತರ 2 ಕೈಗಳಿಂದ ನಿಧಾನವಾಗಿ ಮೇಲಕ್ಕೆ ಎತ್ತಬೇಕು. ನಿಮಗೆ ಎಷ್ಟು ಸಾಧ್ಯ ಅಷ್ಟು ಇಡೀ ದೇಹವನ್ನು ಮೇಲಕ್ಕೆ ಜಗ್ಗಿ ಹಿಡಿದು ನಿಮ್ಮ ಪಾದಗಳ ಬೆರಳುಗಳಲ್ಲಿ ನಿಂತು ಇಡೀ ದೇಹವನ್ನು ಮೇಲಕ್ಕೆ ಎತ್ತಲಿಕ್ಕೆ ಪ್ರಯತ್ನ ಮಾಡಬೇಕು. ನಂತರ ಕಾಲಿನ ತುದಿ ಬೆರಳಿನಲ್ಲಿ ದೇಹವನ್ನು ಮೇಲೆ ಜಗ್ಗಿ ಹಿಡಿದು 10 ಹೆಜ್ಜೆ ಮುಂದೆ ಹೋಗುವುದು, ನಂತರ 10 ಹೆಜ್ಜೆ ಹಿಂದೆ ಬರುವುದು ಮಾಡಬೇಕು. ನಂತರ
ಪಾದವನ್ನು ನೆಲಕ್ಕೆ ಹಚ್ಚಿ ಸಾವಕಾಶವಾಗಿ ಎರಡು ಕೈಗಳನ್ನು ಬಿಡಿಸಿಕೊಂಡು ಕೈಗಳನ್ನು ನಿಧಾನ ರೀತಿಯಲ್ಲಿ ಮೊದಲಿದ್ದ ಪೊಸಿಷನ್ಗೆ ಬರಬೇಕು. ಈ ರೀತಿ ಮಾಡುವುದರಿಂದ ದೇಹದ ಎಲ್ಲ ಮಸಲ್ಸ್ಗಳು ಹಿಗ್ಗುತ್ತವೆ. ಈ ರೀತಿ ಮಾಡುವುದರಿಂದ ಹೈಟ್ ಹೆಚ್ಚಿಗೆ ಆಗುತ್ತದೆ. ಹಿಪ್ ಫ್ಲೆಕ್ಸರ್ ಸ್ಟ್ರೆಚ್. ಈ ಎಕ್ಸಸೈಸ್ ಮಾಡೋದ್ರಿಂದ ರೆಕ್ಟಸ್ ಫೆಮರಿಸ್, ಸಾರ್ಟೋರಿಯಸ್ ಮಸಲ್, ರೆಕ್ಟಸ್ ಅಬ್ಡಾಮಿನಿಸ್ ಮಸಲ್ಗಳ ಮೇಲೆ ಪ್ರಭಾವ ಬೀರುತ್ತದೆ. ಹಿಪ್ ಫ್ಲೆಕ್ಸರ್ಸ್ ಸ್ಟ್ರೆಚ್. ಮೊದಲಿಗೆ ಎರಡು ಕಾಲುಗಳನ್ನು ಸಾಧ್ಯವಾದಷ್ಟು ಅಗಲ ಮಾಡಿಕೊಂಡು ಮೊದಲಿಗೆ ನಿಮ್ಮ ಎಡಗಡೆ ಪಾದವನ್ನು ತಿರುಗಿಸಿ ನೇರವಾಗಿ ಇಟ್ಟುಕೊಳ್ಳಬೇಕು. ನಿಮ್ಮ ದೇಹವನ್ನು ಎಡಗಡೆ ತಿರುಗಿಸಿ ಮುಂದಿನ ಕಾಲನ್ನು ಬೆಂಡ್ ಮಾಡಿ ಹಿಂದಿನ ಕಾಲವನ್ನು ನೇರವಾಗಿ ಇಟ್ಟುಕೊಂಡು ಹಿಂದಿನ ಕಾಲಿನ ಬೆರಳುಗಳ ಮೇಲೆ ನಿಂತು ಹಿಂದಿನ ಕಾಲಿನ ಹಿಮ್ಮಡವನ್ನು ಮೇಲೆ ಎತ್ತಿ ಹಿಡಿಯಬೇಕು. ನಂತರ ಎರಡೂ ಕೈಗಳನ್ನು ಎಡಗಾಲಿನ ಮೇಲೆ ಒಂದಾದ ಮೇಲೆ ಒಂದು ಜೋಡಿಸಿ ಇಡಬೇಕು. ನಂತರ ಸಾವಕಾಶವಾಗಿ ಎರಡು ಕೈ ಬೆರಳುಗಳನ್ನು ಜೋಡಿಸಿ, ಅಂದರೆ ನಮಸ್ಕಾರ ಮಾಡುವ ಪೋಜಿನಲ್ಲಿ ಇರಬೇಕು. ಸಾವಕಾಶವಾಗಿ ನಿಧಾನವಾಗಿ ಕೈಗಳನ್ನು ಮೇಲೆ ಎತ್ತಬೇಕು. ಎಷ್ಟು ಸಾಧ್ಯವಾಗುತ್ತದೆ ಅಷ್ಟು ದೇಹವನ್ನು ಹಿಂದಗಡೆ ಬಾಗಿಸಬೇಕು. ಎರಡೂ ಕೈಗಳು ನೇರವಾಗಿ ಹಿಂದಕ್ಕೆ ಹೋಗಬೇಕು. ಇಲ್ಲಿ ನೀವು ಗಮನಿಸಬೇಕು, ಕೈಗಳು ಯಾವ ರೀತಿ ಇವೆ, ಎರಡು ಕಾಲುಗಳು ಮೂಮೆಂಟ್ ಯಾವ ರೀತಿ ಇರುತ್ತದೆ ಗಮನಿಸಬೇಕು. ನಂತರ ನಿಧಾನವಾಗಿ ಎರಡು ಕೈಗಳನ್ನು ತೊಡೆಯ ಮೇಲ್ಭಾಗದಲ್ಲಿ ತಂದು ಕಾಲಿನ ಪೊಸಿಷನ್ ಚೇಂಜ್ ಮಾಡಿ ಮೊದಲಿನ ಪೊಸಿಷನ್ನಲ್ಲಿ ಬರಬೇಕು. ಈ ರೀತಿ ನಿಮ್ಮ ಎಡಗಡೆ ಮತ್ತು ಬಲಗಡೆ ಎರಡೂ ಎಕ್ಸಸೈಸ್ ದಿನನಿತ್ಯ ಮಾಡಬೇಕು. ಇದರಿಂದ ನಿಮ್ಮ ದೇಹದಲ್ಲಿ ಆಗುವ ಬದಲಾವಣೆಯನ್ನು ನೀವು ಗಮನಿಸಬೇಕು. ಈ ರೀತಿಯಾಗಿ ದಿನನಿತ್ಯ ಎರಡು ಬಾರಿ ಎಕ್ಸಸೈಸ್ ಮಾಡುವುದರಿಂದ ನಿಮ್ಮ ಹೈಟ್ ಹೆಚ್ಚಾಗುತ್ತದೆ. ಕೋಬ್ರಾ ಪೋಸ್ ಎಕ್ಸಸೈಸ್. ಈ ಎಕ್ಸಸೈಸ್ ಮಾಡೋದ್ರಿಂದ ಗ್ಯಾಸ್ಟ್ರೋಪ್ನೀಮಿಯಸ್ ಮಸಲ್, ಹ್ಯಾಮ್ಸ್ಟ್ರಿಂಗ್ ಮಸಲ್, ಕ್ವಾಡ್ರಿಸೆಪ್ಸ್ ಮಸಲ್, ಟ್ರೆಪಿಜಿಯಸ್ ಮಸಲ್, ಗ್ಲೂಟಿಯಸ್ ಮಸಲ್, ಅಬ್ಡಾಮಿನಲ್ ಮಸಲ್, ಟ್ರೈಸೆಪ್ಸ್ ಮತ್ತು ಬೈಸೆಪ್ಸ್ ಮಸಲ್ಗಳ ಮೇಲೆ ಪ್ರಭಾವ ಬೀರುತ್ತದೆ. ಕೋಬ್ರಾ ಪೋಸ್ ಎಕ್ಸಸೈಸ್. ಮೊದಲಿಗೆ ನಾವು ಡಬ್ ಮಲಗಿಕೊಂಡು ಎರಡು ಕೈಗಳ ಹಸ್ತವನ್ನು ಭುಜದ ಸಮಾಂತರವಾಗಿ ನೆಲಕ್ಕೆ ಎಲ್ಲ ಬೆರಳುಗಳನ್ನು ತಾಗಿಸಿ ಎರಡು ಪಾದಗಳ ಬೆರಳುಗಳನ್ನು ಹಿಂದಕ್ಕೆ ಹಾಕಿ ದೇಹದ ನೇರವಾಗಿ ನೆಲಕ್ಕೆ ತಾಗಿಸಿ ನಿಧಾನವಾಗಿ ಎರಡೂ ಕೈಗಳ ಹಸ್ತದ ಮೇಲೆ ಭಾರ ಹಾಕಿ ಸಾವಕಾಶವಾಗಿ ಮುಖ ಮತ್ತು ಎದೆಯ ಭಾಗವನ್ನು ಮೇಲಕ್ಕೆ ನಿಧಾನವಾಗಿ ಎತ್ತಬೇಕು. ಕೈಗಳು ನೇರವಾಗಿ ಬರಬೇಕು, ಮೊಣಕೈ ಮಡಿಸಬಾರದು. ಮುಖದ ಭಾಗವನ್ನು ಮೇಲಕ್ಕೆ ಎತ್ತಿ ಆಕಾಶವನ್ನು ನೋಡ್ತಾ ಇರಬೇಕು. ಸ್ವಲ್ಪ ಸಮಯದ ನಂತರ ನಿಧಾನವಾಗಿ ಮುಖ ಮತ್ತು ಎದೆಯ ಭಾಗವನ್ನು ಕೆಳಗೆ ಮಾಡಿ ಮೊದಲಿದ್ದ ಪೊಸಿಷನ್ಗೆ ಬರಬೇಕು. ಇಲ್ಲಿ ನೀವು ಗಮನಿಸಬೇಕು, ನಿಮ್ಮ ದೇಹದಲ್ಲಿ ಏನೇನು ಅನುಭವವಾಗುತ್ತದೆ, ಎಲ್ಲಿ ನೋವು ಬರುತ್ತದೆ, ದೇಹದ ಪ್ರತಿಯೊಂದು ಭಾಗ ಯಾವ ಯಾವ ರೀತಿ ಇರುತ್ತವೆ ಈ ಎಕ್ಸಸೈಸ್ ಮಾಡುವಾಗ ನೀವು ಗಮನಿಸಬೇಕು. ಕೋಬ್ರಾ ಪೋಸ್ ಎಕ್ಸಸೈಸ್ ದಿನನಿತ್ಯ ಮಾರ್ನಿಂಗ್ ಮತ್ತು ಈವ್ನಿಂಗ್ ಎರಡು ಟೈಮ್ ಮಾಡಬೇಕು. ಈ ರೀತಿ ದಿನನಿತ್ಯ ಎಕ್ಸಸೈಸ್ ಮಾಡುವುದರಿಂದ ಹೈಟ್ ಹೆಚ್ಚಿಗೆ ಆಗುತ್ತದೆ. ದ ವೀಲ್ ಪೋಸ್. ವೀಲ್ ಪೋಸ್ ಮಾಡುವುದರಿಂದ ಕ್ವಾಡ್ರಿಸೆಪ್ಸ್ ಮಸಲ್, ಹ್ಯಾಮ್ಸ್ಟ್ರಿಂಗ್ ಮಸಲ್, ಗ್ಲೂಟಿಯಸ್ ಮಸಲ್, ಲ್ಯಾಟಿಸ್ಮಸ್ ಡೋರ್ಸಿ, ರೆಕ್ಟಸ್ ಅಬ್ಡಾಮಿನಸ್, ಎರೆಕ್ಟರ್ ಸ್ಪೈನ್ ಮಸಲ್, ಟ್ರೈಸೆಪ್ಸ್ ಬ್ರೈಕಿ ಮಸಲ್ಗಳ ಮೇಲೆ ಪ್ರಭಾವ ಬೀರುತ್ತದೆ. ವಿಲ್ ಪೋಸ್ ಎಕ್ಸಸೈಸ್. ಮೊದಲಿಗೆ ಅಂಗಾತ ಮಲಗಿಕೊಂಡು ಎರಡು ಕಾಲುಗಳನ್ನು ನಿಮ್ಮ ತೊಡೆಯವರೆಗೆ ಪಾದಗಳನ್ನು ಹಚ್ಚಿಕೊಂಡು ಕೈಯಿಂದ ಸರಿಯಾಗಿ ಕಾಲುಗಳನ್ನು ಜಗ್ಗಿ ಹಿಡಿದು
ಸಮಾಂತರವಾಗಿ ಇಡಬೇಕು. ನಂತರ ಎರಡು ಕೈಗಳನ್ನು ನಿಮ್ಮ ಭುಜದ ಹತ್ತಿರ, ಎರಡು ಕೈ ಅಂಗೈಗಳನ್ನು ನೆಲಕ್ಕೆ ತಾಗಿಸಿ ನಿಧಾನವಾಗಿ ನಿಮ್ಮ ದೇಹವನ್ನು ಮೇಲಕ್ಕೆ ಎತ್ತಿ ಕಾಲುಗಳ ತುದಿ ಬೆರಳುಗಳ ಮೇಲೆ ನಿಂತು ನಿಮ್ಮ ನಡವನ್ನು ಮೇಲಕ್ಕೆ ಎತ್ತಿ ಅಂಗೈಯನ್ನು ನೆಲಕ್ಕೆ ಇಟ್ಟು ಎರಡು ಕೈಗಳನ್ನು ನೇರವಾಗಿ ಇಡಬೇಕು. ನಿಮಗೆ ಎಷ್ಟು ಸಾಧ್ಯ ಅಷ್ಟು ಸಮಯದವರೆಗೆ ನಿಲ್ಲಬೇಕು. ದಿನದಿಂದ ದಿನಕ್ಕೆ ಹೆಚ್ಚಿಗೆ ಸಮಯ ನಿಲ್ಲಬೇಕು. ನಂತರ ನಿಧಾನವಾಗಿ ಮೊದಲಿದ್ದ ಪೊಸಿಷನ್ಗೆ ಬರಬೇಕು. ನೀವು ಇಲ್ಲಿ ಗಮನಿಸಬೇಕು, ದೇಹದ ಪ್ರತಿಯೊಂದು ಭಾಗ ಯಾವ ಪೊಸಿಷನ್ನಲ್ಲಿದೆ, ಈ ಎಕ್ಸಸೈಸ್ ಮಾಡುವಾಗ ನಮ್ಮ ದೇಹದಲ್ಲಿ ಯಾವ ಭಾಗ ನೋವು ಬರುತ್ತದೆ, ದೇಹದಲ್ಲಿ ಏನೇನು ಬದಲಾವಣೆ ಅನುಭವವಾಗುತ್ತದೆ ಎಂಬುದನ್ನು ಗಮನಿಸಿ. ವಿಲ್ ಪೋಸ್ ಎಕ್ಸಸೈಸ್ ಮಾಡುವುದರಿಂದ ಹೈಟ್ ಹೆಚ್ಚಾಗುತ್ತದೆ. ಆತ್ಮೀಯ ವಿದ್ಯಾರ್ಥಿಗಳೇ, ಪ್ರತಿಯೊಂದು ಎಕ್ಸಸೈಸ್ಗಳನ್ನು ಪ್ರಯೋಗ ಮಾಡಿ ಅದರ ಫಲಿತಾಂಶವನ್ನು ಪ್ರಾಕ್ಟಿಕಲ್ ಆಗಿ ಗಮನಿಸಿ ನಿಮಗೆ ತೋರಿಸ್ತಾ ಇದ್ದೇವೆ. ಇನ್ನು ಮುಂದಿನ ಭಾಗದಲ್ಲಿ ಹೈಟ್ ಹೆಚ್ಚಾಗಲು ಇನ್ನೂ ಬೇರೆ ಬೇರೆ ವಿಡಿಯೋ ಮುಖಾಂತರ ಬರುತ್ತವೆ. ಮುಂದಿನ ಎಲ್ಲ ವಿಡಿಯೋಗಳನ್ನು ಗಮನಿಸಿ ನೀವು ಪ್ರಾಕ್ಟೀಸ್ ಮಾಡಿ ನಿಮ್ಮ ಹೈಟನ್ನು ಹೆಚ್ಚಿಸಿಕೊಳ್ಳಿ. ಆರ್ಮಿ ಮತ್ತು SSC GD ಕಾನ್ಸ್ಟೇಬಲ್ ಹುದ್ದೆಗಳಿಗೆ ದೈಹಿಕ ಹಾಗೂ ಲಿಖಿತ ಪರೀಕ್ಷೆಗೆ ಪೂರ್ವಭಾವಿಯಾಗಿ ತರಬೇತಿ ಕೊಡಲಾಗುವುದು. ಪ್ರವೇಶ ಪ್ರಾರಂಭವಾಗಿವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಮಂಜುನಾಥ್ ಸೈನಿಕ ತರಬೇತಿ ಕೇಂದ್ರ, ಮೂಡಲಗಿ, ತಾಲೂಕು ಮೂಡಲಗಿ, ಜಿಲ್ಲೆ ಬೆಳಗಾವಿ, ರಾಜ್ಯ ಕರ್ನಾಟಕ. ಯಶಸ್ವಿಯಾಗಿ 17ನೇ ವರ್ಷದಲ್ಲಿ ಮುನ್ನಡೆಯುತ್ತಿರುವ, ಕರ್ನಾಟಕ ರಾಜ್ಯದಲ್ಲಿ ಹೆಸರುವಾಸಿಯಾಗಿರುವ ಏಕೈಕ ಸಂಸ್ಥೆ ಶ್ರೀ ಮಂಜುನಾಥ ಸೈನಿಕ ತರಬೇತಿ ಕೇಂದ್ರ, ಮೂಡಲಗಿ. ಪುರುಷ ಹಾಗೂ ಮಹಿಳಾ ಅಭ್ಯರ್ಥಿಗಳಿಗೆ ಆರ್ಮಿ, ಪೊಲೀಸ್ ಹಾಗೂ ಡಿಫೆನ್ಸ್ ಫೋರ್ಸ್ ಹುದ್ದೆಗಳಿಗೆ ದೈಹಿಕ ಹಾಗೂ ಲಿಖಿತ ಪರೀಕ್ಷೆಗಳಿಗೆ ಪೂರ್ವಭಾವಿಯಾಗಿ ತರಬೇತಿ ನೀಡಲಾಗುತ್ತದೆ. ಪ್ರವೇಶಗಳು ಪ್ರಾರಂಭವಾಗಿವೆ. ಪ್ರೋತ್ಸಾಹ ನಮ್ಮದು, ಪ್ರಯತ್ನ ನಿಮ್ಮದು. ಆತ್ಮೀಯ ಅಭ್ಯರ್ಥಿಗಳೇ, ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ಪ್ರತಿಯೊಂದು ಉದ್ಯೋಗ ಮಾಹಿತಿಯನ್ನು ಯೂಟ್ಯೂಬ್ ಚಾನೆಲ್ ಮುಖಾಂತರ ಉಚಿತವಾಗಿ ನೀಡುತ್ತಿದ್ದೇವೆ. ಅಷ್ಟೇ ಅಲ್ಲದೆ ಆರ್ಮಿ ಮತ್ತು ಪೊಲೀಸ್ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಮುಖ್ಯವಾದ ಪ್ರಶ್ನೆಗಳನ್ನು ಯೂಟ್ಯೂಬ್ ಚಾನೆಲ್ ಮುಖಾಂತರ ನೀಡುತ್ತಿದ್ದೇವೆ. ಈಗಲೇ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ. ಪರೀಕ್ಷೆಗೆ ಸಂಬಂಧಪಟ್ಟಂತೆ ಪ್ರತಿಯೊಂದು ಸಬ್ಜೆಕ್ಟ್ ನಿಮಗೆ ಉಚಿತವಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ನ ಮುಖಾಂತರ ನಾವು ನಿಮಗೆ ನೀಡುತ್ತೇವೆ.